ತಾಲೂಕಿನ ಪಡಕುಂದ್ರಿ ಗ್ರಾಮದಲ್ಲಿ ಸುಕ್ಷೇತ್ರ ಹೊಳೆಮ್ಮದೇವಿ ನವರಾತ್ರಿ ಉತ್ಸವವನ್ನು ಕೊರೋನಾ ಹಿನ್ನೆಲೆಯಲ್ಲಿ ಸರಳವಾಗಿ ಆಚರಿಸಲಾಯಿತು. ಪ್ರತಿ ವರ್ಷ ವಿಜೃಂಭಣೆಯಿಂದ ನಡೆಯುವ ಮಹೋತ್ಸವ ಈ ವರ್ಷ ಕೊರೋನಾ ಸಾಂಕ್ರಾಮಿಕದಿಂದಾಗಿ ಸರಳವಾಗಿ ಆಚರಿಸಲಾಯಿತು. ಈ ಗ್ರಾಮದ ದೇವಿ ದರ್ಶನ ಪಡೆಯಲು ಸಾವಿರಾರು ಭಕ್ತರು ಬರುವುದು ಪ್ರತಿ ವರ್ಷದ ವಾಡಿಕೆ. ಆದರೆ ಈ ವರ್ಷ ಭಕ್ತರ ಸಂಖ್ಯೆ ಇಳಿಮುಖವಾಗಿದೆ. ರಾಜ್ಯದ ಜಿಲ್ಲೆಗಳಿಂದ ಮತ್ತು ಪಕ್ಕದ ಮಹಾರಾಷ್ಟ್ರದ ಪುಣೆ, ಮುಂಬೈ, ಸಾತಾರಾ, ಇಂಚಲ್ಕರಂಜಿ, ಗೋವಾ ಸೇರಿದಂತೆ ಲಕ್ಷಕ್ಕೂ ಅಧಿಕ ಭಕ್ತರು ಸೇರುತ್ತಾರೆ. ಈ ವರ್ಷ ಸರಳವಾಗಿ ನವರಾತ್ರಿ ಜಾಗರಣೆ ಮಾಡುತ್ತಿರುವುದರಿಂದ ಭಕ್ತರ ಸಂಖ್ಯೆ ಇಳಿಮುಖವಾಗಿದೆ. ದೇವಿ ದರ್ಶನಕ್ಕೆ ಬಂದ ಭಕ್ತರಿಗೆಲ್ಲ ಕೊರೋನಾ ಸಾಂಕ್ರಾಮಿಕ ಹರಡದಂತೆ ಮುನ್ನೆಚ್ಚರಿಕೆ ಕ್ರಮವಾದ ಸ್ಯಾನಿಟೈಸರ್, ಮುಖಕ್ಕೆ ಮಾಸ್ಕ್ ಧರಿಸುವುದು, ಸಾಮಾಜಿಕ ಅಂತರ ಕಾಯ್ದುಕೊಳ್ಳುವುದು ಸೇರಿದಂತೆ ಎಲ್ಲ ವ್ಯವಸ್ಥೆ ಮಾಡಲಾಗಿದೆ ಎಂದು ಪ್ರಧಾನ ಅರ್ಚಕ ಎಚ್ಎಲ್ ಪೂಜೇರಿ ಹೇಳಿದರು. ತಾಲೂಕಿನ ಬಡಕುಂದ್ರಿ ಕ್ಷೇತ್ರ ಶ್ರೀ ಶಕ್ತಿ ದೇವತೆ ಹೊಳೆಮ್ಮದೇವಿಯ ದೇವಸ್ಥಾನದಲ್ಲಿ ನವರಾತ್ರಿ ಉತ್ಸವದ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಪ್ರತಿ ವರ್ಷ ಪದ್ಧತಿ ಪ್ರಕಾರ ಇಲ್ಲಿ ಅನೇಕ ಕಾರ್ಯಕ್ರಮಗಳು ಜರುಗ್ತಾ ಇವೆ. ಅಂದರೆ ಜಾಗರಣೆ ದಿವಸ ಇಲ್ಲಿ ಜಾಗರಣೆಗೆ 9 ದಿನಗಳ ನವರಾತ್ರಿ ಬತ್ತಿ ಮುಗಿದ ತಕ್ಷಣ ಫುಲ್ ಜಾಗರಣೆ ನಡೀತಾ ಇದೆ. ಅದರ ಪ್ರಕಾರ 5 ಸುತ್ತ ದೇವಿಯ ಪಲ್ಲಕ್ಕಿ ಉತ್ಸವ ಜರುಗ್ತದೆ. ಅದೇ ರೀತಿ ಇವತ್ತು ಈ ಇಲ್ಲಿದ್ದಂಥ ಅವರೆಲ್ಲರೂ ಈ ಶಸ್ತ್ರಧಾರಿಗಳವರು, ಅವರೆಲ್ಲ ಪಲ್ಲಕ್ಕಿ 16 ಜನ ಪಲ್ಲಕ್ಕಿ ಸೇವಕರು ಇವರು ಇವತ್ತು ಪಲ್ಲಕ್ಕಿ 5 ಸುತ್ತ ಆದ ನಂತರ ಅದೇ ರೀತಿ ಸಾಕಷ್ಟು ಭಕ್ತರು ಇವತ್ತು ಅನೇಕ ರೀತಿಯಿಂದ ಮಹಾರಾಷ್ಟ್ರ ಮತ್ತು ಕರ್ನಾಟಕದಿಂದ ಇಲ್ಲಿ ಭಕ್ತಾದಿಗಳು ದೇವಿಗೆ ಆಗಮಿಸ್ತಾ ಇದ್ದಾರೆ. ಪ್ರತಿಭಾ ಪದ್ಧತಿ ಪ್ರಕಾರ ಜನರು ಕಡಿಮೆ ಇರೋದರಿಂದ, ಯಾಕಂದರೆ ಕೊರೋನಾ ಮತ್ತು ಕೋವಿಡ್ ಇರೋದರಿಂದ ಇಲ್ಲಿ ನಾವು ಸಾಕಷ್ಟು ಭಕ್ತರಿಗೆ ಆಡಳಿತ ಕಮಿಟಿ ವತಿಯಿಂದ ನಾವು ಅವರಿಗೆ ಸ್ಯಾನಿಟೈಸರ, ಮಾಸ್ಕ ಹಾಗೂ ಮತ್ತು ಇನ್ನಿತರ ಅಂತರವನ್ನು ಕಾಯ್ದುಕೊಂಡು ದೇವಿ ದರ್ಶನ ಮಾಡಬೇಕಂತ ಸಾಕಷ್ಟು ಭಕ್ತರಲ್ಲಿ ಮೈಕ್ ಮುಖಾಂತರ ಅನೌನ್ಸ್ ಮಾಡಿ ಪಬ್ಲಿಸಿಟಿ ಮಾಡಿ ಹೇಳ್ತಾ ಇದ್ದೇವೆ. ಆದರೂ ಜನರು ದೇವಿ ಮೇಲೆ ಒಂದು ದೊಡ್ಡ ಭಕ್ತಿ ಇತ್ತು, ಅಪಾರವಾದ ದೇವಿಯ ಮೇಲೆ ನಂಬಿಕೆ ಇಟ್ಟು ಈ ನಮಗೆ ಕೊರೋನಾ ಏನಾಗೋದಿಲ್ಲಪ್ಪ, ನಮಗೆ ದೇವಿ ದರ್ಶನ ಬಹಳ ಮುಖ್ಯಪ್ಪ, ದೇವಿನ ಎಲ್ಲ ನೋಡ್ಕೋತಾಳ ಅನ್ನೋ ಉದ್ದೇಶ ಇಟ್ಟುಕೊಂಡು ಭಕ್ತರು ದೇವಿ ದರ್ಶನಕ್ಕೆ ಮುಗಿ ಬೀಳ್ತಾ ಇದ್ದಾರೆ. ಆ ಪ್ರಕಾರ ನಾವೆಲ್ಲರೂ ಭಕ್ತರಿಗೆ ಅನುಕೂಲ ಆಗುವ ರೀತಿಯಲ್ಲಿ ದರ್ಶನವನ್ನು ಮಾಡಿಸ್ತಾ ಇದ್ದೇವೆ. ಮತ್ತು ಪ್ರತಿ ವರ್ಷ ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ದೇವಸ್ಥಾನ ಬಂದು ಇರೋದರಿಂದ ಇಲ್ಲಿ ಜನರು ಕಡಿಮೆ ಆಗಿರುತ್ತಾರೆ. ಯಾಕಂದರೆ ರೇಣುಕಾ ಯಲ್ಲಮ್ಮ ದೇವಿ ದೇವಸ್ಥಾನ ಪ್ರಾರಂಭ ಇರೋದ್ರಿಂದ ಇರ್ತಂದ್ರೆ ಇಲ್ಲಿ ಲಕ್ಷ ಜನರು ದೇವಿ ದರ್ಶನ ಪಡೆಯಲಿಕ್ಕೆ ಆಗಮಿಸ್ತಾ ಇದ್ರು, ಸಾಕಷ್ಟು ಜನದಟ್ಟಣೆ ಆಗ್ತಾ ಇತ್ತು. ಆ ಒಂದು ದೃಷ್ಟಿಯಿಂದ ಕೊರೋನಾ ಸಲುವಾಗಿ ನಾವು ಅತಿ ಸರಳ ರೀತಿಯಿಂದ ಇವತ್ತು ನವರಾತ್ರಿ ಉತ್ಸವವನ್ನು ಆಚರಿಸ್ತಾ ಇದ್ದೇವೆ. ನವರಾತ್ರಿ ಉತ್ಸವದಲ್ಲಿ ಕಳೆದ 9 ದಿನದಿಂದ ಪ್ರತಿದಿನ ಭಕ್ತರು ದೀಪ ಹಚ್ಚಿ ತಮ್ಮ ಇಷ್ಟಾರ್ಥ ನೆರವೇರಿಸಿಕೊಳ್ಳುವುದು, ದೇವಿಗೆ ಉಡಿ ತುಂಬಿ ಹಳದಿ ಎರಚುವುದು ಇಲ್ಲಿಯ ವಿಶೇಷವಾಗಿದೆ.